ವೇರ್ ಇಸ್ ಹೀ ವರ್ಕಿಂಗ್ ಓಕೆ ಸೊ ಅವನು ಎಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ವೇರ್ ಇಸ್ ಹೀ ವರ್ಕಿಂಗ್ ಓಕೆ ಸೊ ಇನ್ಸ್ಟೆಡ್ ಆಫ್ ಆಸ್ಕಿಂಗ್ ವೇರ್ ಇಸ್ ಹೀ ವರ್ಕಿಂಗ್ ಯು ಕೆನ್ ಆಸ್ಕ್ ವೇರ್ ಡಸ್ ಹೀ ವರ್ಕ್ ತುಂಬ ಜನರು ವೇರ್ ಇಸ್ ಹೀ ವರ್ಕಿಂಗ್ ಅಂತ ಬರೀತಾರೆ ಅದರ ಬದಲಾಗಿ ನೀವು ವೇರ್ ಡಸ್ ಹೀ ವರ್ಕ್ ಅಂತ ಕೇಳ್ಬೋದು ಯಾಕಂದರೆ ನಾವು ಮ್ಯಾಕ್ಸಿಮಮ್ ಐ ಎನ್ ಜಿ ಫಾರ್ಮ್ ಯಾವಾಗ ಯೂಸ್ ಮಾಡ್ತೀವಿ ಅಂತ ನೀವು ನೋಡಿದರೆ ಆ ಸಮಯದಲ್ಲಿ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ನೀವು ಕೇಳುವಂಥ ಟೈಮಲ್ಲಿ ಎಲ್ಲಿ ಇದ್ದಾರೆ ಇಲ್ಲಾಂದರೆ ಎಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಅದರ ಅರ್ಥ ಚೇಂಜ್ ಆಗಬಹುದು ಓಕೆ ಇಟ್ ಕ್ಯಾನ್ ಬಿ ಇಂಟರ್ಪ್ರೆಟೆಡ್ ರಾಂಗ್ಲಿ ರಾಂಗ್ ಆಗಿ ಇಲ್ಲಾದರೆ ತಪ್ಪಾಗಿ ಅದನ್ನು ಇಂಟರ್ಪ್ರೆಟ್ ಮಾಡ್ಬೋದು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೋದು ಅದಕ್ಕೋಸ್ಕರ ವೆನ್ ಯು ಆಸ್ಕ್ ಇನ್ ಸಿಂಪಲ್ ಪ್ರೆಸೆಂಟ್ ಎಂದು ಓಕೆ ವೇರ್ ಡಸ್ ಹೀ ವರ್ಕ್ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಓಕೆ ಸೊ ಅದು ಆ ಸಮಯದಲ್ಲಿ ಮಾತ್ರ ಅಲ್ಲ ಬಟ್ ಅವ್ರ ಲೈಫಲ್ಲಿ ಅವರ ಒಂದು ಜಾಬ್ ಏನು ಅಂತ ಕೇಳುವಂಥ ಪ್ರಶ್ನೆ ಇದೆ ನೋಡಿ ಸೊ ವೇರ್ ಡಸ್ ಹೀ ವರ್ಕ್ ಯು ಕ್ಯಾನ್ ಸಿಂಪ್ಲಿ ಆಸ್ ಲೈಕ್ ದ್ಯಾಟ್ ಸಿಮಿಲರ್ಲಿ ವೇರ್ ಡಸ್ ಹೀ ಸ್ಟಡಿ ಎಲ್ಲಿ ಕಲಿತಾ ಇದ್ದಾನೆ ಈಗ ಅಲ್ಲ ಯಾವಾಗಲೂ ಲೈಕ್ ಹಿಸ್ ಸ್ಕೂಲ್ ಲೈಫಲ್ಲಿ ಎಲ್ಲಿ ಕಲಿತಾ ಇದ್ದಾನೆ ಇಲ್ಲಾದರೆ ಎಲ್ಲಿ ಅವರ ಮನೆ ವೇರ್ ಇಸ್ ಇಸ್ ಹೌಸ್ ಸೊ ಹಾಗೆ ನೀವು ಇಂಥ ಒಂದು ಸಿಚುವೇಶನ್ ಬರುವಾಗ ಮೋರ್ ಆರ್ ಲೆಸ್ ಪರ್ಮನೆಂಟ್ ಸಿಚುವೇಶನ್ ಅಂತ ಹೇಳ್ಬೋದು ಅಲ್ವಾ ಸೊ ಕೆಲಸ ಸ್ಕೂಲ್ ಮನೆ ಎಲ್ಲ ಮೋರ್ ಆರ್ ಲೆಸ್ ಪರ್ಮನೆಂಟ್ ಇಂಥ ಪರಿಸ್ಥಿತಿಯಲ್ಲಿ ನೀವು ಯಾವಾಗಲೂ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಯೂಸ್ ಮಾಡಿದರೆ ಉಚಿತವಾಗಿರುತ್ತೆ ನೆಕ್ಸ್ಟ್ ಒನ್ ನೋಡಿ ಹೌ ಲಾಂಗ್ ಹ್ಯಾವ್ ಯು ಬಿನ್ ವರ್ಕಿಂಗ್ ಹಿಯರ್ ಓಕೆ ಸೊ ಈಗ ನೀವು ಎಷ್ಟು ಸಮಯದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳುವಾಗ ಓಕೆ ಯು ಶುಡ್ ಮೆನ್ಷನ್ ಹೌ ಲಾಂಗ್ ಹ್ಯಾವ್ ಯು ಬಿನ್ ಓಕೆ ಹೌ ಲಾಂಗ್ ಹ್ಯಾವ್ ಯು ಬಿನ್ ವರ್ಕಿಂಗ್ ಹಿಯರ್ ಓಕೆ ನೆಕ್ಸ್ಟ್ ನೋಡಿ ಐ ಕುಡಂಟ್ ಹೆಲ್ಪ್ ಸೇಯಿಂಗ್ ಓಕೆ ಸೊ ನನ್ನಿಂದ ಹೇಳದೇ ಇರುವಂಥ ಒಂದು ಸಾಧ್ಯವಿಲ್ಲ ಓಕೆ ಸೊ ಅದನ್ನು ಕೆಲವರು ಹೇಗೆ ಹೇಳಿದ್ದಾರೆ ನೋಡಿ ಐ ಕುಡಂಟ್ ಸೇ ಓಕೆ ಕುಡಂಟ್ ಸೇ ಅಂದರೆ ನನ್ನಿಂದ ಹೇಳಲಿಕ್ಕೆ ಆಗಲಿಲ್ಲ ಅಂತ ಅರ್ಥ ಓಕೆ ಐ ಕುಡಂಟ್ ಹೆಲ್ಪ್ ಸೇಯಿಂಗ್ ಅಂದರೆ ನನ್ನಿಂದ ಹೇಳದೇ ಇರುವಂಥ ಒಂದು ಸಾಧ್ಯತೆ ಇಲ್ಲ ಇಲ್ಲಾಂದರೆ ಐ ಕುಡಂಟ್ ನನ್ನಿಂದ ಆಗಲಿಲ್ಲ ಹೇಳದೇ ಇರಲಿಕ್ಕೆ ಅಂಥ ಒಂದು ಪರಿಸ್ಥಿತಿಯಲ್ಲಿ ಯು ಕ್ಯಾನ್ ಸೇ ಐ ಕುಡಂಟ್ ಹೆಲ್ಪ್ ಸೇಯಿಂಗ್ ಯು ಶುಡ್ ಇನ್ಫಾರ್ಮ್ ಮೀ ಓಕೆ ಸೊ ಯು ಶುಡ್ ಇನ್ಫಾರ್ಮ್ ಮೀ ಸೆಂಟೆನ್ಸ್ ಕರೆಕ್ಟ್ ಆಗಿದೆ ಆದರೆ ಯು ಶುಡ್ ಇನ್ಫಾರ್ಮ್ ಮೀ ಅಂದರೆ ನಿನ್ನ ಹತ್ರ ಇನ್ಫಾರ್ಮ್ ಮಾಡಬೇಕು ಅಂತ ಅರ್ಥ ಇಲ್ಲಾದರೆ ನಿನ್ನ ಹತ್ರ ಹೇಳಬೇಕು ಅಂತ ಅರ್ಥ ಈಗ ನೀವು ಯು ಆರ್ ಟ್ರೈಂಗ್ ಟು ಸೇ ದ್ಯಾಟ್ ನೀನು ಇನ್ಫಾರ್ಮ್ ಮಾಡಬೇಕಿತ್ತು ಅಂತ ಹೇಳುವಾಗ ಯು ಶುಡ್ ಸೇ ಯು ಶುಡ್ ಹ್ಯಾವ್ ಇನ್ಫಾರ್ಮ್ಡ್ ಮೀ ಓಕೆ ನಿನ್ನ ಹತ್ರ ಇನ್ಫಾರ್ಮ್ ಮಾಡಬೇಕಿತ್ತು ಓಕೆ ಯು ಶುಡ್ ಹ್ಯಾವ್ ಇನ್ಫಾರ್ಮ್ ಮೀ ನಿಮಗೆ ಡೌಟ್ಸ್ ಇದ್ದರೆ ಇಲ್ಲಿ ಕನ್ನಡದಲ್ಲಿ ಸಹ ನಾನು ಕೊಟ್ಟಿದ್ದೀನಿ ಸೆಂಟೆನ್ಸಸನ್ನು ಅದನ್ನೊಮ್ಮೆ ರೀಡ್ ಮಾಡಿ ಮತ್ತೆ ನೀವು ಇಂಗ್ಲೀಷ್ ಕರೆಕ್ಷನನ್ನು ಗಮನವಿಟ್ಟು ಕೇಳಿದ್ರೆ ನಿಮಗೆ ಡಿಫ್ರೆನ್ಸ್ ಅರ್ಥ ಆಗುತ್ತೆ ಸೊ ಯು ಶುಡ್ ಇನ್ಫಾರ್ಮ್ ಮೀ ಅಂದರೆ ನೀನು ನನ್ನ ಹತ್ರ ಇನ್ಫಾರ್ಮ್ ಮಾಡಬೇಕು ಅಂತ ಅರ್ಥ ಬಟ್ ಯು ಶುಡ್ ಹ್ಯಾವ್ ಇನ್ಫಾರ್ಮ್ ಮೀ ಅಂದರೆ ನೀನು ನನ್ನ ಹತ್ರ ಇನ್ಫಾರ್ಮ್ ಮಾಡಬೇಕಿತ್ತು ಅಂತ ಅರ್ಥ ಓಕೆ ಓಕೆ ಸೊ ಡಿಡ್ ಯು ಕಮ್ ಹಿಯರ್ ಬಿಫೋರ್ ಓಕೆ ಸೊ ಡಿಡ್ ಯು ಕಮ್ ಹಿಯರ್ ಬಿಫೋರ್ ಇದು ರಾಂಗ್ ಅಂತ ನಾನು ಹೇಳಲ್ಲ ಓಕೆ ಯು ಕೆನ್ ಇನ್ಸ್ಟೆಡ್ ಸೇ ಹ್ಯಾವ್ ಯು ಬಿನ್ ಹಿಯರ್ ಬಿಫೋರ್ ನೀನು ಇಲ್ಲಿ ಬಂದಿದೆಯಾ ಇದಕ್ಕೆ ಮುಂಚೆ ಓಕೆ ಸೊ ಡಿಡ್ ಯು ಕಮ್ ಹಿಯರ್ ಬಿಫೋರ್ ಅಂತ ಹೇಳುವಾಗ ಅದು ಸ್ವಲ್ಪ ಇಟ್ ಈಸ್ ನಾಟ್ ವೆರಿ ಮಚ್ ಕರೆಕ್ಟ್ ಓಕೆ ಯು ಕೆನ್ ಸೇ ಹ್ಯಾವ್ ಯು ಕಮ್ ಹಿಯರ್ ಬಿಫೋರ್ ಇಲ್ಲಾಂದರೆ ಹ್ಯಾವ್ ಯು ಬಿನ್ ಹಿಯರ್ ಬಿಫೋರ್ ಇದಕ್ಕಿಂತ ಮುಂಚೆ ನೀವು ಬಂದಿದ್ದೀರಾ ಅಂತ ಯಾಕಂದರೆ ಮೋಸ್ಟ್ಲಿ ಡಿಡ್ ಅಂತ ನಾವು ಯೂಸ್ ಮಾಡುವಾಗ ಅದರ ಜೊತೆ ಒಂದು ಪರ್ಟಿಕ್ಯುಲರ್ ಟೈಮ್ ಓಕೆ ಫಾರ್ ಎಕ್ಸಾಂಪಲ್ ಡಿಡ್ ಯು ಕಮ್ ಹಿಯರ್ ಯೆಸ್ಟರ್ಡೇ ಅಂತ ಹೇಳುವಾಗ ಕರೆಕ್ಟ್ ಆಗಿರುತ್ತೆ ಯಾಕಂದರೆ ಯೆಸ್ಟರ್ಡೇ ಅಂತ ಹೇಳುವಾಗ ಅದೊಂದು ಸ್ಪೆಸಿಫಿಕ್ ಟೈಮ್ ಅಲ್ವಾ ಇಲ್ಲಾದರೆ ಡಿಡ್ ಯು ಕಮ್ ಹಿಯರ್ ಲಾಸ್ಟ್ ಮಂತ್ ಅಂತ ಹೇಳ್ಬೋದು ಡಿಡ್ ಯು ಕಮ್ ಹಿಯರ್ ಲಾಸ್ಟ್ ಇಯರ್ ಅಂತ ಹೇಳ್ಬೋದು ಆದರೆ ಒಂದು ಪರ್ಟಿಕ್ಯುಲರ್ ಟೈಮ್ ಬಗ್ಗೆ ಹೇಳದೆ ನಾವು ಇದಕ್ಕಿಂತ ಮುಂಚೆ ನೀನು ಇಲ್ಲಿ ಬಂದಿದ್ದೀಯಾ ಅಂತ ಕೇಳುವಾಗ ಯು ಶುಡ್ ಆಲ್ವೇಸ್ ಸ್ಟಿಕ್ ಟು ಮ್ಯಾಕ್ಸಿಮಮ್ ಟ್ರೈ ಸ್ಟಿಕ್ಕಿಂಗ್ ಟು ಹ್ಯಾವ್ ಯು ಬಿನ್ ಹಿಯರ್ ಬಿಫೋರ್ ಹ್ಯಾವ್ ಯು ಬಿನ್ ಹಿಯರ್ ಬಿಫೋರ್ ಓಕೆ ಇಲ್ಲಾದರೆ ಹ್ಯಾವ್ ಯು ಕಮ್ ಹಿಯರ್ ಬಿಫೋರ್ ಹಾಗೆ ಕೂಡ ಹೇಳ್ಬೋದು ಓಕೆ ಸೊ ಡಿಡ್ ಹೇಳಿದರೆ ಫುಲ್ ರಾಂಗ್ ಅಂತ ನಾನು ಹೇಳಲ್ಲ ಬಟ್ ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ ಲೈಕ್ ದಿಸ್ ಓಕೆ ಯು ಹ್ಯಾವ್ ಟು ಯೂಸ್ ಯು ಹ್ಯಾವ್ ಟು ಟ್ರೈ ಮ್ಯಾಕ್ಸಿಮಮ್ ನಿಮ್ಮಿಂದ ಇದು ನೆನಪಿಡಲಿಕ್ಕೆ ನೀವು ಟ್ರೈ ಮಾಡಬೇಕು ಓಕೆ ಸೊ ನೆಕ್ಸ್ಟ್ ಟೈಮ್ ನೀವು ಅದ್ರ ರಿಲೇಟೆಡ್ ಆಗಿ ಏನಾದರೂ ಹೇಳುವಾಗ ಯು ಕೆನ್ ಯೂಸ್ ಹ್ಯಾವ್ ಯು ಬಿನ್ ಹಿಯರ್ ಬಿಫೋರ್ ಇಲ್ಲಾದರೆ ಹ್ಯಾವ್ ಯು ಕಮ್ ಹಿಯರ್ ಬಿಫೋರ್ ಅಂತ ಕೇಳಬಹುದು ನೆಕ್ಸ್ಟ್ ಒನ್ ನೋಡಿ ಇಫ್ ಯು ಸೆಡ್ ಐ ವುಡ್ ಬ್ರಿಂಗ್ ನೀನು ಹೇಳಿದರೆ ನಾನು ತಗೊಂಡು ಬಂದಿದ್ದೆ ಸೊ ಇಲ್ಲಿ ನೀವು ನೋಡಿದರೆ ಇಫ್ ಯು ಸೆಡ್ ಐ ವುಡ್ ಬ್ರಿಂಗ್ ಅಂತ ಕೇಳುವಾಗ ಕರೆಕ್ಟಾಗಿ ನಿಮಗೆ ಅನ್ನಿಸ್ತದೆ ಬಟ್ ಇಟ್ ಈಸ್ ರಾಂಗ್ ಯು ಶುಡ್ ಸೇ ಇಫ್ ಯು ಹ್ಯಾಡ್ ಸೆಡ್ ನನ್ನ ಹತ್ರ ಹೇಳಿದರೆ ಓಕೆ ಐ ವುಡ್ ಹ್ಯಾವ್ ಬ್ರಾಟ್ ನಾನು ತರ್ತಿದ್ದೆ ಓಕೆ ಐ ವುಡ್ ಹ್ಯಾವ್ ಬ್ರಾಟ್ ಅಗೇನ್ ಐ ರಿಪೀಟ್ ಇಫ್ ಯು ಹ್ಯಾಡ್ ಸೆಡ್ ಐ ವುಡ್ ಹ್ಯಾವ್ ಬ್ರಾಟ್ ಓಕೆ ಓಕೆ ಐ ವಿಶ್ ಯು ವರ್ ಹಿಯರ್ ನನ್ನ ವಿಶ್ ನೀನು ಇಲ್ಲಿ ಇರಬೇಕು ಅಂತ ಐ ವಿಶ್ ಯು ವರ್ ಹಿಯರ್ ನೀನು ಇಲ್ಲಿ ಇದ್ದರೆ ಒಳ್ಳೆಯದಾಗಿತ್ತು
ಅದು ಒಂದು ಲೂಸ್ ಟ್ರಾನ್ಸ್ಲೇಷನ್ ಕನ್ನಡದಲ್ಲಿ. ಓಕೆ, ನಿನ್ನಲ್ಲಿದ್ದರೆ ಒಳ್ಳೆಯದಾಗಿರ್ತಿತ್ತು. ದೋಸ್ ಯು ಹ್ಯಾವೆಂಟ್ ಸಬ್ಮಿಟೆಡ್ ದ ಡಾಕ್ಯುಮೆಂಟ್ಸ್ ಯೆಟ್ ಶುಡ್ ಸಬ್ಮಿಟ್ ಟುಮಾರೋ ಇಟ್ ಸೆಲ್ಫ್. ಓಕೆ, ಅಗೇನ್ ನನ್ನ ಗಮನವಿಟ್ಟು ಕೇಳಿ. ದೋಸ್ ಹೂ ಅಂದರೆ ಏನು? ರಿಲೇಟಿವ್ ಪ್ರೊನೌನ್ ಅಲ್ವಾ. ಸೊ ಇಲ್ಲಿ ಹೂ ಇಸ್ ದ ರಿಲೇಟಿವ್ ಪ್ರೊನೌನ್. ಸೊ ದೋಸ್ ಹೂ ನಾವು ರಿಲೇಟಿವ್ ಪ್ರೊನೌನ್ ಬಗ್ಗೆ ಜೊತೆ ಕಲಿತಂಥ ಒಂದು ಟಾಪಿಕ್ ಅಲ್ವಾ. ಸೊ ಯಾರೆಲ್ಲ ಇಷ್ಟು ತನಕ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಲಿಲ್ಲ ಅವರು ನಾಳೆ ಖಂಡಿತವಾಗಿ ಸಬ್ಮಿಟ್ ಮಾಡಬೇಕು. ದ್ಯಾಟ್ ಯು ಕ್ಯಾನ್ ಸೇ ಲೈಕ್ ದಿಸ್: ದೋಸ್ ಹೂ ಹ್ಯಾವೆಂಟ್ ಸಬ್ಮಿಟೆಡ್ ದ ಡಾಕ್ಯುಮೆಂಟ್ಸ್ ಯೆಟ್. ಯೆಟ್ ಅಂದರೆ ಇಷ್ಟು ತನಕ. ಓಕೆ, ಯೆಟ್ ಅಂದರೆ ಇಷ್ಟು ತನಕ. ಶುಡ್ ಸಬ್ಮಿಟ್ ಟುಮಾರೋ ಇಟ್ ಸೆಲ್ಫ್. ಸೊ ಶುಡ್ ಬರುವಾಗ ನಾವು ಇಲ್ಲಿ ಒಂದು ಕಂಪಲ್ಷನ್ ಅನ್ನು ಕೊಡ್ತಾ ಇದ್ದೀವಿ. ಓಕೆ, ಮಾಡಲೇಬೇಕು, ನಾಳೆ ನೀವು ಕಳಿಸಲೇಬೇಕು ಅಂತ, ಇಲ್ಲಾದರೆ ಕೊಡಲೇಬೇಕು, ಸಬ್ಮಿಟ್ ಮಾಡಲೇಬೇಕು ಅಂತ. ಐ ಡೋಂಟ್ ನೋ ಎನಿ ಒನ್ ಹೂ ವರ್ಕ್ಸ್ ದೇರ್. ಅಲ್ಲಿ ಕೆಲಸ ಮಾಡುವಂಥ ಯಾರು ನನಗೆ ಗೊತ್ತಿಲ್ಲ. ಓಕೆ, ಐ ಡೋಂಟ್ ನೋ ಎನಿ ಒನ್ ಹೂ ವರ್ಕ್ಸ್ ದೇರ್. ಅಲ್ಲಿ ಕೆಲಸ ಮಾಡುವಂಥ ಯಾರು ನನಗೆ ಗೊತ್ತಿಲ್ಲ. I didn't understand anything what you thought yesterday. Okay? I didn't understand anything what you thought yesterday. ಇದರ ಅರ್ಥ ಏನು? ನೀವು ನಿನ್ನೆ ಕಲಿಸಿಕೊಟ್ಟಂಥ ಇಲ್ಲದ್ರೆ ಹೇಳಿಕೊಟ್ಟಂಥ ಏನು ನನಗೆ ಅರ್ಥ ಆಗಲಿಲ್ಲ ಅಂತ ಇದರ ಮೀನಿಂಗ್. ಓಕೆ, ಸೊ ಕೆಲವರು ಏನು ಮಾಡಿದ್ದಾರೆ? ಸೊ ಜಸ್ಟ್ ಬಿಕಾಸ್ ಇಲ್ಲಿ ಹೇಳಿಕೊಟ್ಟಂಥ ಇಲ್ಲದ್ರೆ ಕಳಿಸಿಕೊಟ್ಟಂಥ ಅಂತ ಇದೆ, ಅದಕ್ಕೋಸ್ಕರ ಮೆನಿ ಪೀಪಲ್ ಹ್ಯಾವ್ ರಿಟರ್ನ್ ಇಟ್ ಆಸ್ ಇಲ್ಲದ್ರೆ ಟೋಲ್ಡ್ ಇಟ್ ಆಸ್ ಸ್ಟಡೀಡ್. ಓಕೆ, ಸ್ಟಡೀಡ್ ಅಂದರೆ ಓದುವುದು. ಓಕೆ, ಇಲ್ಲದ್ರೆ ಲರ್ನ್ ಮಾಡುವುದು, ಕಲಿಯುವುದು. ಓಕೆ, ಟಾಟ್, ಇಟ್ಸ್ ನಾಟ್ ಥಾಟ್, ಇಟ್ಸ್ ಟಾಟ್. TAUGHT ಅಂದರೆ ಹೇಳಿಕೊಡುವುದು ಇಲ್ಲಾದರೆ ಕಲಿಸಿಕೊಡುವುದು. ಸೊ ಇಲ್ಲಿ ನೀವೇನು ಹೇಳಬೇಕು ಅಂದರೆ, ಐ ಡಿಂಟ್ ಅಂಡರ್ಸ್ಟ್ಯಾಂಡ್ ಎನಿಥಿಂಗ್ ವಾಟ್ ಯು ಟಾಟ್ ಯೆಸ್ಟರ್ಡೇ, ನಾಟ್ ಸ್ಟಡೀಡ್. ಇಲ್ಲಿ ಸ್ಟಡೀಡ್ ಬರಲ್ಲ. ಓಕೆ, ಪ್ಲೀಸ್ ರಿಮೆಂಬರ್ ದ್ಯಾಟ್. ನೆಕ್ಸ್ಟ್ ಕ್ವೆಶ್ಚನನ್ನು ನೋಡಿ. ದೋಸ್ ಹೂ ಹ್ಯಾವ್ ಎನಿ ಕಂಪ್ಲೇಂಟ್ಸ್ ಪ್ಲೀಸ್ ಇನ್ಫಾರ್ಮ್ ಮೀ. ಓಕೆ, ಯಾರಿಗೆಲ್ಲ ಕಂಪ್ಲೇಂಟ್ಸ್ ಇದೆ ಅವರು ನನ್ನ ಹತ್ರ ಹೇಳಿ. ದೋಸ್ ಹೂ ಹ್ಯಾವ್ ಎನಿ ಕಂಪ್ಲೇಂಟ್ಸ್ ಪ್ಲೀಸ್ ಇನ್ಫಾರ್ಮ್ ಮೀ. ಓಕೆ, ಇಸ್ ಇಟ್ ಕ್ಲಿಯರ್? ದೆನ್ ಇಟ್ಸ್ ಲಾಂಗ್ ಟೈಮ್ ಸಿನ್ಸ್ ಐ ಕಾಲ್ಡ್ ಹಿಮ್. ಅವನನ್ನು ಕಾಲ್ ಮಾಡಿ ತುಂಬ ಸಮಯವಾಯಿತು ಇಲ್ಲಾದರೆ ಲಾಟ್ ಆಫ್ ಟೈಮ್. ಓಕೆ, ಸೊ ಇಲ್ಲಿ ಮ್ಯಾಕ್ಸಿಮಮ್ ಎಲ್ಲರೂ ಲಾಂಗ್ ಟೈಮ್ ಅಂತ ಹೇಳುವಾಗ ಕರೆಕ್ಟಾಗಿ ಹೇಳ್ತಾರೆ. ಓಕೆ, ತುಂಬ ಸಮಯವಾಯಿತು ಅಂತ ಹೇಳುವಾಗ ಕರೆಕ್ಟಾಗಿ ಲಾಂಗ್ ಟೈಮ್ ಅಂತ ಹೇಳ್ತಾರೆ. ಬಟ್ ಒಂದು ವಿಷಯ ನೀವು ಮಿಸ್ ಮಾಡ್ತೀರಾ. ಸೊ ಹ್ಯಾವ್ ಬಿನ್ ಇದರಲ್ಲಿ ಸಹ ಬಿನ್, ಮೋಸ್ಟ್ ಪೀಪಲ್ ಮಿಸ್ ದಿಸ್ ಬೀನ್ ಔಟ್ ಆಫ್ ಯುವರ್ ಸೆಂಟೆನ್ಸಸ್. ಡೋಂಟ್ ಡೂ ದ್ಯಾಟ್. ಓಕೆ, ಅದ್ರ ಬಗ್ಗೆ ನಿಮಗೆ ಬೇಕಿದ್ದರೆ ಇನ್ನೊಂದು ಡೀಟೇಲ್ ಸೆಷನನ್ನು ವಿ ವಿಲ್ ಲರ್ನ್. ಓಕೆ, ತೆಗೆಯುವ. ಸೊ ನೋಡಿ, ಯು ಹ್ಯಾವ್ ಟು ಸೇ ಇಟ್ ಹ್ಯಾಸ್ ಬಿನ್. ಓಕೆ, ಇಟ್ ಹ್ಯಾಸ್ ಬಿನ್ ಅ ಲಾಂಗ್ ಟೈಮ್ ಸಿನ್ಸ್ ಐ ಕಾಲ್ಡ್ ಹಿಮ್. ಅವನನ್ನು ಕಾಲ್ ಮಾಡಿ ತುಂಬ ಸಮಯವಾಯಿತು. ಇಟ್ ಹ್ಯಾಸ್ ಬಿನ್. ಓಕೆ, ಹಾಗೆ ಹೇಳಬೇಕು. ಶುಡ್ ಐ ರಿಮೆಂಬರ್ ಯು? ಓಕೆ, ಸೊ ರಿಮೆಂಬರ್ ಅಂದರೆ ನೆನಪು ಮಾಡೋದು. ಓಕೆ, ಜ್ಞಾಪಕ. ಬಟ್ ರಿಮೈಂಡ್ ಅಂದರೆ ಒಬ್ಬರನ್ನು ನಾವು ಮಾಡಿಸೋದು. ಓಕೆ, ನೆನಪು ಮಾಡಿಸೋದು. ಓಕೆ, ರಿಮೈಂಡಿಂಗ್ ಸಮಾನ್. ಫಾರ್ ಎಕ್ಸಾಂಪಲ್, ಈಗ ನೀವು ಹೋಮ್ವರ್ಕ್ ಮಾಡಲಿಲ್ಲ ಅಂತ ಇದ್ದರೆ ನಿಮ್ಮ ಫ್ರೆಂಡ್ ನಿಮಗೆ ಮೆಸೇಜ್ ಮಾಡಿ ರಿಮೈಂಡ್ ಮಾಡ್ತಾರೆ, ಹೋಮ್ವರ್ಕ್ ಮಾಡು, ನಾಳೆ ಸೆಂಡ್ ಮಾಡಬೇಕು ಅಂತ. ಫಾರ್ ಎಕ್ಸಾಂಪಲ್, ಅದನ್ನು ರಿಮೈಂಡ್ ಅಂತ ಹೇಳುವುದು. ಓಕೆ, ವಿ ಕಾಲ್ ಇಟ್ ರಿಮೈಂಡಿಂಗ್. ಬಟ್ ಈಗ ನೀವೇ ನೆನಪು ಮಾಡಿದರೆ ಅದನ್ನು ರಿಮೆಂಬರಿಂಗ್ ಅಂತ ಹೇಳ್ತೀವಿ. ಓಕೆ, ಐ ಜಸ್ಟ್ ರಿಮೆಂಬರ್ ಟು ಡೂ ಮೈ ಹೋಮ್ವರ್ಕ್, ಈಗ ನನಗೆ ನೆನಪಾಯಿತು. ಸೊ ನೆನಪಾಗುವುದು ರಿಮೆಂಬರಿಂಗ್. ಓಕೆ, ನೆನಪು ಮಾಡಿಸೋದು ಅದು ರಿಮೈಂಡಿಂಗ್. ಓಕೆ, ಸೊ ಶುಡ್ ಐ ರಿಮೈಂಡ್ ಯು ಅಂತ ಹೇಳಬೇಕು, ನಿಮ್ಮನ್ನು ರಿಮೈಂಡ್ ಮಾಡಬೇಕಾ? ಓಕೆ, ಶುಡ್ ಐ ರಿಮೈಂಡ್ ಯು, ಶುಡ್ ಐ ರಿಮೆಂಬರ್ ಯು ಅಂದರೆ ನಿಮ್ಮನ್ನು ನೆನಪು ಮಾಡಬೇಕಾ ಅಂತ ಅರ್ಥ, ನಿಮ್ಮನ್ನು ಥಿಂಕ್ ಮಾಡಬೇಕು, ನಿಮ್ಮ ಬಗ್ಗೆ ಥಿಂಕ್ ಮಾಡಬೇಕಾ ಅಂತ ಅರ್ಥ. ಸೊ ದಟ್ ಈಸ್ ಅ ಡಿಫ್ರೆನ್ಸ್. ಸೊ ಯು ಶುಡ್ ಸೇ ಶುಡ್ ಐ ರಿಮೈಂಡ್ ಯು. ಓಕೆ, ಐ ಮಸ್ಟ್ ಗೆಟ್ ದ ಕ್ಯಾಶ್ ಟುಮಾರೋ ಇಟ್ ಸೆಲ್ಫ್. ಓಕೆ, ಇಲ್ಲಾದರೆ ಐ ಶುಡ್ ಗೆಟ್ ದ ಕ್ಯಾಶ್ ಟುಮಾರೋ ಇಟ್ ಸೆಲ್ಫ್, ನಾಳೆನೇ ನನಗೆ ಹಣ ಸಿಗಬೇಕು ಅಂತ. ಸೊ ನಾನು ನಿಮ್ಮ ಹತ್ರ ಹೇಳಿದೆ ಹ್ಯಾವ್ ಟು ಮಸ್ಟ್ ಶುಡಲ್ಲಿ ಏನು ಡಿಫ್ರೆನ್ಸ್ ಇದೆ? ಜಸ್ಟ್ ದ ಡಿಗ್ರಿ ಆಫ್ ಡಿಫ್ರೆನ್ಸ್ ಅಲ್ವಾ. ಸೊ ಹ್ಯಾವ್ ಟು ಅಂತ ಹೇಳುವಾಗ ಅಷ್ಟು ಸೀರಿಯಸ್ ಅಲ್ಲ ಅಂತ ಅರ್ಥ, ಶುಡ್ ಅಂತ ಹೇಳುವಾಗ ಸ್ವಲ್ಪ ಸೀರಿಯಸ್ ಇಶ್ಯೂ, ಮಸ್ಟ್ ಅಂತ ಹೇಳುವಾಗ ಬೇರೆ ಆಪ್ಷನೇ ಇಲ್ಲ, ಮಾಡಲೇಬೇಕು. ಓಕೆ, ನಾಳೆ ನನಗೆ ಹಣ ಸಿಗಲೇಬೇಕು ಅಂತ ಅರ್ಥ. ಸೊ ಐ ಮಸ್ಟ್ ಗೆಟ್ ದ ಕ್ಯಾಶ್ ಟುಮಾರೋ ಇಟ್ ಸೆಲ್ಫ್. ಓಕೆ, ನೆಕ್ಸ್ಟ್ ನೋಡಿ. ಕ್ಯಾನ್ ಯು ನಾಟ್ ಬೈ ಅ ವೈಟ್ ಶರ್ಟ್? ಓಕೆ, ಸೊ ನಿಮಗೆ ವೈಟ್ ಶರ್ಟ್ ತೆಗಿಲಿಕ್ಕೆ ಆಗಲಿಲ್ವಾ ಅಂತ ಕೇಳುವಾಗ ಯು ಶುಡ್ ಆಸ್ಕ್ ಕುಡಂಟ್ ಯು ಬೈ ಅ ವೈಟ್ ಶರ್ಟ್. ಓಕೆ, ಆಗಲಿಲ್ವಾ, ಕುಡಂಟ್ ಯು ಬೈ, ಹಾಗೆ ಕೇಳಬೇಕು. ಓಕೆ, ಕ್ಯಾನ್ ಯು ನಾಟ್ ಅಂದರೆ ನಿನ್ನಿಂದ ಆಗೋದಿಲ್ವಾ ಅಂತ ಅರ್ಥ.
ಓಕೆ. ಸೊ ಆಗಲಿಲ್ವಾ ಆ್ಯಂಡ್ ಆಗೋದಿಲ್ವಾ ಅದರಲ್ಲಿ ಒಂದು ಡಿಫ್ರೆನ್ಸ್ ಇದೆ. ನೋಡಿದ್ಯಾ, ನೋಡಿದ್ರಾ? ಸೊ ಅದೇ ಡಿಫ್ರೆನ್ಸಲ್ಲಿ ಕ್ಯಾನ್ ಯು ನಾಟ್ ಬೈ ಶರ್ಟ್ ಅಂದರೆ ನಿನ್ನಿಂದ ಖರೀದಿಸಿ ಮಾಡಲಿಕ್ಕೆ ಆಗಲ್ವಾ, ಓಕೆ. ಬಟ್ ಕುಡಂಟ್ ಅಂದರೆ ಆಗಲಿಲ್ವಾ ಅಂತ ಅರ್ಥ. ಸೊ ಕುಡಂಟ್ ಯು ಬೈ ಅ ವೈಟ್ ಶರ್ಟ್, ಓಕೆ. ಕುಡಂಟ್ ಯು ಬೈ, ಸೊ ಇಟ್ಸ್ ಇನ್ ದ ಪಾಸ್ಟ್, ಓಕೆ. ನೆಕ್ಸ್ಟ್, ವೈ ಡಿಡ್ ಯು ಗಿವ್ ಕ್ಯಾಶ್? ಇಫ್ ಐ ವರ್ ಯು ಐ ವುಡಂಟ್ ಗಿವ್ ಅ ಸಿಂಗಲ್ ಪೆನಿ. ಇಲ್ಲಿ ತುಂಬ ಜನರಿಗೆ ಸಿಂಗಲ್ ಪೆನಿಯಲ್ಲಿ ತುಂಬ ಡೌಟ್ಸ್ ಇದೆ, ಓಕೆ. ಸೊ ಇಲ್ಲಿ 10 paisa ಅಂತ ಕ್ವೆಶ್ಚನಲ್ಲಿ ಕೊಟ್ಟಿದ್ದಾರೆ ಕನ್ನಡದಲ್ಲಿ. ಬಟ್ ಅದನ್ನು ನೀವು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡುವಾಗ ಯು ಕ್ಯಾನ್ ಸೇ 10 paisa, ಇಟ್ಸ್ ನಾಟ್ ರಾಂಗ್, ಅದು ತಪ್ಪಲ್ಲ. ಆದರೆ ಇಂಗ್ಲೀಷಲ್ಲಿ ನಾವೀಗ ಕೆಲವು ವರ್ಡ್ಸ್ ಯೂಸ್ ಮಾಡ್ತೀವಿ ಮನಿಗೆ, ಓಕೆ. ಬಿಕಾಸ್ ಇಂಗ್ಲೀಷ್ ಲ್ಯಾಂಗ್ವೇಜ್ ಅಂತ ಹೇಳುವುದು ಒಂದು ಫಾರಿನ್ ಲ್ಯಾಂಗ್ವೇಜ್ ಅಲ್ವಾ. ಸೊ ವಿ ಡೋಂಟ್ ಯೂಸ್ ಪೈಸಾ ಮೋಸ್ಟ್ಲಿ ಟು ಇಂಡಿಕೇಟ್ ನಿಮಗೆ ಸ್ವಲ್ಪ ಕೂಡ ಹಣ ಕೊಡಲಿಕ್ಕೆ ಆಗಲಿಲ್ವಾ, ಇಲ್ಲದ್ರೆ ನಾನು ಕೊಡಲ್ಲ, ನಾನು 1 rupee ಕೂಡ ಕೊಡಲ್ಲ ಅಂತ ನಾವು ಕನ್ನಡದಲ್ಲಿ ಹೇಳುವ ರೀತಿಯಲ್ಲಿ ಇಂಗ್ಲೀಷಲ್ಲಿ ಹೇಳುವಾಗ ಸಿಂಗಲ್ ಪೆನ್ನಿ ಅಂತ ಹೇಳ್ತೀವಿ. ಪೆನ್ನಿ ಅಂದರೆ ಇಟ್ ಈಸ್ ವೆರಿ ಲೆಸ್ ಅಮೌಂಟ್ ಆಫ್ ಮನಿ, ಓಕೆ. ನಮ್ಮ ಪೈಸಕ್ಕಿಂತ ಕಮ್ಮಿಯಾಗಿರುತ್ತೆ. ಸೊ ದಟ್ ಈಸ್ ಕಾಲ್ಡ್ ಪೆನ್ನಿ, ಓಕೆ. ಸೊ ಇಟ್ ಈಸ್ ಲೈಕ್ ಇದೊಂದು ಒಂದು ಸ್ಟೈಲ್ ಆಫ್ ಸೇಯಿಂಗ್, ಇದೊಂದು ವಾಟ್ ಯು ಸೇ ಯು ಹ್ಯಾವ್ ಟು ಯೂಸ್ ಇಟ್ ವೆನ್ ಯು ಆರ್ ಟಾಕಿಂಗ್ ಲೈಕ್ ದಿಸ್. ನಾನು 1 rupee ಕೂಡ ಕೊಡಲ್ಲ ಅಂತ ಹೇಳುವಾಗ, ಇಲ್ಲಾದರೆ ನನಗೆ ಅವನು 1 rupee ಕೂಡ ಕೊಡಲಿಲ್ಲ, ಇಲ್ಲಾದರೆ ನನ್ನ ಹತ್ರ 1 rupee ಕೂಡ ಇಲ್ಲ ಅಂತ ಹೇಳುವಾಗ, ಯು ಶುಡ್ ಸೇ ಐ ವಿಲ್ ನಾಟ್ ಗಿವ್ ಹಿಮ್ ಇವನ್ ಅ ಪೆನಿ, ಆರ್ ಐ ವಿಲ್ ನಾಟ್ ಟೇಕ್ ಇವನ್ ಅ ಪೆನಿ, ಐ ವೋಂಟ್ ಇವನ್ ಗಿವ್ ಅ ಪೆನಿ, ಐ ಡಿಡ್ ನಾಟ್ ಇವನ್ ಗೆಟ್ ಅ ಪೆನಿ, ಓಕೆ. ಸೊ ದಿಸ್ ಪೆನಿ ಇಂಡಿಕೇಟ್ಸ್ 1 rupee ಕೂಡ. ಸೊ ಅದೊಂದು ಸೆನ್ಸ್ ಆಫ್ ಹಣದ ಬಗ್ಗೆ ಮಾತಾಡುವಾಗ ಅಷ್ಟು ಕೂಡ ನಾನು ಕೊಡಲಿಲ್ಲ, ಇಲ್ಲದ್ರೆ ಅಷ್ಟು ಕೂಡ ನಾನು ತೆಗೆಯೋದಿಲ್ಲ ಅಂತ ಒಂದು ಫೀಲಿಂಗ್, ಎಮೋಷನ್ ಅದು ಅಲ್ವಾ. ಸೊ ಇಟ್ಸ್ ನಾಟ್ ಎಕ್ಸಾಕ್ಟ್ಲಿ ದ ಪೈಸಾ ಆರ್ ದ ಅಮೌಂಟ್ ಆಫ್ ಮನಿ, ಇಟ್ ಈಸ್ ದಟ್ ಎಮೋಷನ್. ಅದರ ಬಗ್ಗೆ ಮಾತಾಡುವಾಗ ಮೇಕ್ ಶೋರ್ ಟು ಯೂಸ್ ದಿಸ್ ವರ್ಡ್ ಕಾಲ್ಡ್ ಪೆನಿ, ಓಕೆ. ಪೆನಿ ಅಂದರೆ ನಾವು ಕನ್ನಡದಲ್ಲಿ ಹೇಳುವಾಗ ನಾನು ಹೇಳಿದ ರೀತಿಯಲ್ಲಿ 10 paise, ಇಲ್ಲದ್ರೆ 1 rupee. ಸೊ ವ್ಯಾಲ್ಯೂ ಇಲ್ಲದ ಒಂದು ಕರೆನ್ಸಿ ಅದು, ಓಕೆ. ಸೊ ಐ ಹೋಪ್ ಇಟ್ ಈಸ್ ವೆರಿ ಕ್ಲಿಯರ್.